ಸೌಬಲ ರಾಜ ಶಕುನಿ, ನಿನ್ನ ವಂಶವನ್ನು ನಾಶ ಮಾಡಿದ ಕೌರವರ ವಂಶವನ್ನು ನಾಶ ಮಾಡುವುದಾಗಿ ನೀನು ಮಾಡಿದ ಪ್ರತಿಜ್ಞೆ ಏನಾಯಿತು? ನಿನ್ನ ಪ್ರತಿಜ್ಞೆ ಏನಾಯಿತು? ಏನಾಯಿತು ನಿನ್ನ ಪ್ರತಿಜ್ಞೆ? ಈ ಕೌರವ ರಾಜ ಶಕುನಿಯ ಆಶ್ವಾಸ ಹಲ್ಲೆಗಳೆಯುತ್ತಿರುವ ಆದಮ ಮರುಳುಗಳೇ ಸದ್ದು. ಏನಿ ಕುಕ್ಷಿ ಬಗೆಯ ಕೋಪ ಕಂಠದ ಕರ್ಕಶೇಕೆ ಏಕಿ ಪ್ರಳಯಾಗ್ನಿ ಜ್ವಾಲೆಯನ್ನು ಪ್ರಚೋದನೆಗೈತಿರೋ ಪ್ರಚಂಡ ಮಾರ್ತ ಪ್ರಳಯ ತಾಂಡವ. ಈ ಅಖಂಡ ಬರದ ಖಂಡಕ್ಕೆ ಕುವಕ ಕುಕ್ಷಿಕತೆಯ ಪ್ರವೀಣ ಮಾಸ್ತರದ ಮಹಾನಿಪುಣನಾದ ಈ ಶೌಬಲ ರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪ. ಓ ನನ್ನ ಗಾಂಧಾರ ವಂಶಶೇಖೆ ಕಾರಣಕರ್ತನಾದ ದುರ್ಮಾತ ದುರ್ಜಾತ ದುರ್ಯೋಧನೆ ಕೇಳು. ಅಂದು ನಿರಪರಾಧಿಗಳು ಗಾಂಧಾರ ವಂಶೋಧಕರು ಆದ ನನ್ನ 99 ಮಂದಿ ಸೋದರರನ್ನು, ನನ್ನನ್ನು, ನನ್ನ ಜನ್ಮದಾತರನ್ನು ನಿನ್ನ ಕತ್ತಲೆ ಮನೆ ಕಾರಾಗೃಹದಲ್ಲಿ ಬಂಧಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರವಾದ ಕಠಿಣ ಹಿಂಸೆಯನ್ನು ಸ್ಮರಿಸಿಕೊಂಡರೆ ಅಬ್ಬಾ ನನ್ನ ಗುಂಡಿಗೆ ಸಿಡಿಯುತ್ತಿದೆ, ಕೈ ಕಾಲುಗಳು ನಡುಗುತ್ತಿದೆ. ಗೌರವೇಶ್ವರ, ಅಂದು ನೀನು ನನ್ನ ತಪಾಜ್ಯ ಸಹೋದರರಿಗೆ ನೀಡುತ್ತಿದ್ದ ಒಂದು ಇಡೀ ಅನ್ನ, ಒಂದು ಒಳಗೆ ನೀರು, ಆ ನನ್ನ ತಪಾಜ್ಯ ಸಹೋದರು ನಿನ್ನ ಮೇಲಿನ ಛಲ ತೀರಿಸಲೆಂದೇ ನನ್ನೊಬ್ಬನನ್ನೇ ಉಳಿಸಿ ಆ ಇಡೀ ಕೂಳು, ಆ ಒಂದೊಳಿ ನೀರನ್ನು ನನ್ನೊಬ್ಬನಿಗೆ ಒಪ್ಪಿಸಿ ಒಬ್ಬೊಬ್ಬರಾಗಿ ಹತರಾದರು. ಸುಯೋಧನ ಒಬ್ಬೊಬ್ಬರಾಗಿ ಹತರಾದರು. ಅಂದಿನ ದಾರುಣ್ಯ ದೃಶ್ಯವು ನನ್ನ ಈ ಸುದೀಪಣದಿಂದ ಅಚ್ಚಳೆಯದೇ ಉಳಿದು ನಿರಂತರ ಕುಡುಕುತನ ಬಡಬಾಗ್ಲಿ ಜ್ವಾಲೆಯಲ್ಲಿ ನೊಂದು ಬೆಂದು ಕುಂದಿ ಕುಶವಾಗಿರುವ ಈ ನನ್ನ ದೇಹವನ್ನು ಒಮ್ಮೆ ಹಣವಾಗಿ ಕತ್ತರಿಸಿ ನೋಡಿದರು. ಪ್ರತಿಯೊಂದು ಹೊಣುವಿನಲ್ಲೂ ಪ್ರತಿಕಾರಕ್ಕೆ ಪ್ರತಿಕಾರ, ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ ಎಂಬ ಮಾತ್ಸರ್ಯದ ಮಹಾ ನುಡಿಗಳೇ ಹೊರತಾಗಿ ಮತ್ತಿನ್ಯಾವ ಆಸೆ ಆಕಾಂಕ್ಷೆಗಳು ಇನ್ನಿಲ್ಲಲ್ಲ ಸಾಧ್ಯ. ಸುಯೋಧನ, ಇನ್ನಿಲ್ಲಲ್ಲ ಸಾಧ್ಯ. ಅಧಿಕಾರ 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 ಮದದಿಂದ ಕೊಬ್ಬಿ ಮೆರೆಯುವೆ, ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಅಧಿಕಾರ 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 ಮದದಿಂದ ಕೊಬ್ಬಿ ಮೆರೆಯುವೆ, ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಅಧಿಕಾರ ದಾಸೆಯೋ ನಿನ್ನ ಮನದಲ್ಲಿ, ಅಧಿಕಾರ ದಾಸೆಯೋ ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುವುದೇ ನನ್ನ ಎದೆಯಲ್ಲಿ. ಅಧಿಕಾರ ದಾಸೆಯೋ ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುವುದೇ ನನ್ನ ಎದೆಯಲ್ಲಿ. ಅತಿ ಆಸೆ ತುಂಬಿಹುದು ನಿನ್ನ ಮನದಲ್ಲಿ, ಅತಿ ಆಸೆ ತುಂಬಿಹುದು ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಬೈಯುವುದೇ ನನ್ನ ಮನದಲ್ಲಿ. ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು, ಇದು ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು, ನಮ್ಮಿಬ್ಬರದು ಸೃಷ್ಟಿಸಿದ ಆ ಬ್ರಹ್ಮನ ತಪ್ಪು. ಅಧಿಕಾರ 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 ಮದದಿಂದ ಕೊಬ್ಬಿ ಮೆರೆಯುವೆ,
ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ಪಾಪಿ ನಾನು ನೋಡುವೆ. ಸೂರದನು ಹಿಡಿದು ನಿಲ್ಲುವ ವೀರಪಾತನು, ಸೂರದನುವ ಹಿಡಿದು ನಿಲ್ಲುವ ವೀರಪಾತನು, ಅನ್ಯಾಯಗಾಗಿ ಪ್ರಾಣ ಬಿಡುವ ಸೂತಕರ್ಣನು. ಸೂರದನುವ ಹಿಡಿದು ನಿಲ್ಲುವ ವೀರಪಾತನು, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತಕರ್ಣನು. ಸಿಡಿದೆದ್ದು ನಿಲ್ಲುವನು ಭೀಮಸೇನನು, ಸಿಡಿದೆದ್ದು ನಿಲ್ಲುವನು ಭೀಮಸೇನನು. ತನ್ನ ಗದೆಯಿಂದ ನಿನ್ನ ತೊಡೆಯ ಕೊಟ್ಟಿಕೊಳ್ಳುವನು, ತನ್ನ ಗದೆಯಿಂದ ನಿನ್ನ ತೊಡೆಯ ಕೊಟ್ಟಿಕೊಳ್ಳುವನು. ಇದು ನಿನ್ನದು ತಪ್ಪು, ಇಲ್ಲ ನನ್ನದು ತಪ್ಪು, ಇದು ನಿನ್ನದು ತಪ್ಪು, ಇಲ್ಲ ನನ್ನದು ತಪ್ಪು. ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು, ಆ ಬ್ರಹ್ಮನ ತಪ್ಪು. ದುಷ್ಟ ದುರ್ವಿಧಿಯ ಅಟ್ಟಹಾಸದಿಂದ ಮೆಟ್ಟಿ ಮರೆಯುತ್ತ ದುರ್ಯೋಧನೆ ಕೇಳು. ಕರುಣೆ ತೋರಿದ ಸೋದರ ಮಾವನ ಹೃದಯದಲ್ಲಿ ದ್ವೇಷ ಎಂಬ ವಿಷಜ್ವಾಲೆಯನ್ನು ಹತ್ತಿಸಿದಿಲ್ಲ, ಅದು ಇಂದು ದಗದಗನೆ ಹತ್ತಿ ಉರಿಯಲು ಆರಂಭಿಸುವುದು. ಶಕುನಿ ಎಂಬ ಮೂರಕ್ಷರದ ಅರ್ಥವೇನಾದರೂ ಬಲ್ಲಿಯ ಮರಳಿ? ಶ ಎಂದರೆ ಶಕ್ತಿ ಪ್ರಧಾನವಾದ, ಕೋ ಎಂದರೆ ಕುರು ಸಂಜಾತರನ್ನು, ನೀ ಎಂದರೆ ನಿನ್ನವರಿಂದಲೇ ನಿನ್ನನ್ನು ನಿರ್ಮೂಲನ ಮಾಡುವುದು. ಮೂರಕ್ಷರದ ಅರ್ಥ ಶಕುನಿ. ಎಲ್ಲವೋ ಕೌರವ, ಯಾವ ನನ್ನ ಗಾಂಧಾರ ವಂಶವನ್ನು ನಿರ್ಮೂಲನ ಮಾಡಿ ಉತ್ತುಂಗದ ಶಿಖರದತ್ತೆ ಕೇರಿ ಮೆರೆಯುತ್ತಿರುವ ಹಸ್ತಿನಾವತಿ ಅರಮನೆ ಶೂನ್ಯ. ಹಸ್ತಿನಾವತಿ ಅರಮನೆಯ ಮಹಾದ್ವಾರದಿಂದ ಕುರುಕ್ಷೇತ್ರ ರಣರಂಗದವರೆಗೂ ಹಸ್ತಿನಾವತಿಯ ಮಣಿಮುಕುಟ, ರತ್ನ ಸಿಂಹಾಸನ, ರಕ್ತದ ಕೋಡಿಯಲ್ಲಿ ಮುಳುಗಿಸಿ ನಿನ್ನ 99 ಮಂದಿ ಸೋದರೊಡನೆ ನಿನ್ನ ವಂಶ ನಿರ್ವಂಶವಾದ ಕಾಣದ ಹೊರತು ಈ ಕಪಡ ಜೂಜ ವಿದ್ಯೆ ವಿಶಾರದ ಶಕುನಿಗೆ ಎಲ್ಲಿಯೋದು ಶಾಂತಿ? ಅದಿನ್ನೆಲ್ಲಿಯೋದು ವಿಶ್ರಾಂತಿ? ಅಳಬೇಡಿ, ಅಳಬೇಡಿ ನನ್ನ ಸೌಭಾಗ್ಯ ಸೋದರೇ, ಅಳಬೇಡಿ, ಅಳಬೇಡಿ ನನ್ನ ಸೌಭಾಗ್ಯ ಸೋದರೇ, ಅಳಬೇಡಿ, ಅಳಬೇಡಿ ನನ್ನ ಸೌಭಾಗ್ಯ ಸೋದರೇ, ಅಳಬೇಡಿ. ದುರ್ಯೋಧ 99 ಮಂದಿ ಸಹೋದರರ ಚಿನ್ನರುಂಡಗಳ ಹೃದಯದಿಂದ ನಿಮ್ಮಗಳ ನಿರಂಜನ ಮಾಡಿಸುವೆನು. ದುರ್ಯೋಧನ, ತಾಯಿಯ ಕಣ್ಣೀರಿಂದ ತೊಯ್ದು ಗುರುವರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತ ನಿನಗಾಗಿ ಒಂದು ನಿಟ್ಟುಸಿರು ಬಿಡುವರಿಲ್ಲದೆ ನೇರವಾಗಿ ನರಕದ ಮಾರ್ಗವಿರುತ್ತೇನು. ನರಕದ ಮಾರ್ಗ ಏನಾಗೆ ಶಕುನಿ, ಇನ್ನೇನಯ್ಯ ನಿನ್ನ ಪರಮ ವೈರಿಗಳಾದ ಪಾಂಡವರಿಗೆ ನೆಲೆಸ ನೀನಿಲ್ಲಿ. ಹಾಗೇಳು, ನಾನು ಮಾಡಿದ ಕಾರ್ಯಯುಕ್ತವೇ ಶಕುನಿ. ಚಿಂತೆಯಕ್ಕೆ ಕುರುರಾಜ. ಜಯದ್ರಥ ಕೃತವರ್ಮಾದಿಗಳು ಸೈನ್ಯ ಸಮೇತರಾಗಿ ಹೊರಟೆಂದು ಈ ದಿನ ದೂತನು ಸಮಾಚಾರ ತಂದನಲ್ಲವೇ? ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಈ ದುರ್ಯೋಧನನು ಅಸಹಾಯ ಶೂರನು, 12 ತೋಳು ಬಲಗಳಿಂದ ಸಮಸ್ತ ಸೈನ್ಯವನ್ನೇ ನಾಶ ಮಾಡಬಲ್ಲೆನು. ಆದರೆ ಈ ಜ್ಞಾತಿ ಹಿಂಸೆ, ಸ್ವಯುತ ಕಲಹ ಇದು ಉಚಿತವೇ ಮಾವ? ನಾನು ಆ ದಿನ ದ್ವಾರಕೆಗೆ ಹೋಗಿದ್ದಾಗ ಯುದ್ಧವು ಅಧರ್ಮವೆಂದು ಎಷ್ಟೋ ವಿಧವಾಗಿ ಹೇಳಿದೆನು. ಆದರೆ ಅಭಿಮಾನದಿಂದ ನಾನು ಅವನ ಮಾತುಗಳನ್ನು ನಿರಾಕರಿಸಿದೆನು. ಕೃಷ್ಣನು ಶಾಂತಿಗಾಗಿ ಅವನ ಮಾತು ಬಯಸುವುದಿಲ್ಲ. ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು. ಭರತ ವರ್ಷದಲ್ಲಿ ಕ್ಷತ್ರಿಯ ನಿರ್ಮೂಲನೆಂದೇ ಅವತರಿಸುವನು. ಅವನ ಮಾತು ಬರೆಗಳು ಸುಯೋಧನ. ಅಣ್ಣ, ಸಹೋದರ, ಅಣ್ಣ, ಸಹೋದರ, ಆದರಿಸುವವರ ಮತವ ಧಿಕ್ಕರಿಸಿ
ಬಲ್ಲೆಯ ಈ ನುಡಿ ಅಗ್ರಜ ವೇಣು ಗೋಪಾಲ ವಿಯೋಗ ಕೃಷ್ಣನ ಕೃತೋದ್ಯವನು ಬಲ್ಲೆಯ ಈ ನುಡಿ ಅಗ್ರಜ ದಶಪಾದಿ ಸುಂದರ ಮೃಗಗಳಂತೆ ಕೊಂದ ದಶಪಾದಿ ಸುಂದರ ಮೃಗಗಳಂತೆ ಕೊಂದ ದಶಪಾದಿ ಸುಂದರ ಮೃಗಗಳಂತೆ ಕೊಂದ ದಶಪಾದಿ ಸುಂದರ ಮೃಗಗಳಂತೆ ಕೊಂದ ವರವೇಷಧಾರಿ ತೊರ ಕೃಷ್ಣವನ ಬಲ್ಲೆಯ ಈ ನುಡಿ ಅಗ್ರಜ ವೇಣು ಗೋಪಾಲ ಶ್ರೀಲೋಲ ಬಲ್ಲೆಯ ಈ ನುಡಿ ಅಗ್ರಜ ಬಲ್ಲೆಯ ಈ ನುಡಿ ಅಗ್ರಜ ಅಗ್ರಜ ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನಂತೆ ನಾಳೆ ಪ್ರಾತಃಕಾಲ ರಾಜಸಭೆಯಲ್ಲಿ ಶಾಂತಿ ಸಂಧಾನವನ್ನು ನಡೆಸುವಂತೆ ಶಾಂತಿ ಸಂಧಾನ ಏನು ಕೃಷ್ಣನ ಹಸ್ತಿನಾವತಿಯಲ್ಲಿ ಹೋಗು ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು. ಅಣ್ಣ, ಕೃಷ್ಣನು ನಮ್ಮ ಸತ್ಕಾರವನ್ನು ಸ್ವೀಕರಿಸುವಂತಿಲ್ಲ. ಆತನಾಗಲೇ ರಾಜಪ್ರಾಸಾದವನ್ನು ದಾಟಿ ಆ ವಿದುರ ಮುರುಕು ಜೋಪಡಿಯನ್ನು ಆಶ್ರಯಿಸಿರುವನಂತೆ. ಎಷ್ಟೊಂದು ಅವಹೇಳನವನ್ನ ಅವಹೇಳನವಲ್ಲ ಪ್ರಿಯ ಸಹೋದರ. ಯದುಪತಿಯು ಭಕ್ತರ ಪರಾಧೀನನು. ಆತನಿಗೆ ವಿದುರನಂತಹ ಭಕ್ತರು ಮತ್ಯಾರಿರುವರು. ಈ ದಿನ ಭಕ್ತರ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ಚಿಂತಿಸಬೇಡ, ನಡೆ ಸತ್ಕಾರಕ್ಕೆ ಸಿದ್ಧಪಡಿಸು. ಅಗ್ರಜ ಸಹೋದರ, ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ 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 ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಬಲ್ಲೆಯರ ಬಲ್ಲನ ಬರ್ಮನು ಮುರಾರಿ ಕೃಷ್ಣನ ಕೃತ್ರಿಮ ಜಾಯವಾರಿಯದೇ ಬರೆದುಡುತ್ತದೆ. ಅಣ್ಣ ಎಚ್ಚರಿಕೆ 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 ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಮೆಲ್ಲೆಯರ ಕೊಲ್ಲನ ಮರ್ಮ ಹರಿಯದೇ ಪರಿಗುಡಿಸುತ್ತದೆ. ಮೆಲ್ಲೆಯರ ಕೊಲ್ಲನ ಮರ್ಮ ಹರಿಯದೇ ಪರಿಗುಡಿಸುತ್ತದೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ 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 ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಕುರುಕುಲವೇ ವಿನಾಶವಾಗುವ ಕಾಲ ಬಂದುದು ಬೆಂಗಮಗೆ. ಕುರುಕುಲವೇ ವಿನಾಶವಾಗುವ ಕಾಲ ಬಂದುದು ಬೆಂಗಮಗೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ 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 ಅಣ್ಣ, ಎಚ್ಚರಿಕೆ ಎಚ್ಚರಿಕೆ ಅಣ್ಣ. ಸಹೋದರ, ಆ ತಂತ್ರಿ ಕೃಷ್ಣನ ಸಮ್ಮತಿಗೆ ಒಪ್ಪಿಕೊಂಡಿದ್ದೆಯಾದರೆ ನಮ್ಮಗಳ ಸರ್ವನಾಶಕ್ಕೆ ನೀನೇ ನೇರ ಕಾರಣನಾಗುವೆ. ಹೌದು ಅಗ್ರಜ, ನೀನೇ ಕಾರಣನಾಗುವೆ. ಕೃಷ್ಣನಿಗೆ ಸತ್ಕಾರವಂತೆ ಸತ್ಕಾರ ನನಗೊಪ್ಪದು ಒಪ್ಪದು ಒಪ್ಪದು ಅಗ್ರಜ. ಅಭಿಮಾನಿಶಾಲಿಯಾದ ನನ್ನ ಸಹೋದರ, ನಿನ್ನನ್ನು ಶಾಸನ ಮಾಡುವುದು ನನಗೂ ಒಂದೊಂದು ಸಾರಿ ದುಸ್ಸಾಧ್ಯವೆನಿಸುವುದು. ನೋಡಿದೆ ಮಾವ, ನನ್ನ ತಮ್ಮನ ಕ್ರೋಧಾಗ್ನಿ ಸ್ವರೂಪವಲ್ಲ. ಮದಗದಗಳ ಎಷ್ಟಿದ್ದರೂ ಸಿಂಹಕ್ಕೆ ಸರಿಸಾಟಿಯಾಗಬಲ್ಲದು. ಅದಿರಲಿ, ಈಗ ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸಲೇ ಅಥವಾ? ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ. ಆಗಿದ್ದರೆ ಈ ಸಾರ್ವಭೌಮನ ವೈಭವವನ್ನು ತೃಣೀಕರಿಸಿ ಆ ದಾಸಿ ಪುತ್ರ ಆಶ್ರಯಿಸುತ್ತೇನೆ. ಪ್ರಾರಂಭದಲ್ಲೇ ಸಹಿಸಲಾಗದ ಅಪಮಾನ, ಭಕ್ತಿವಾಯರಳ ನೆಪದಿಂದ ವಂಚಿತನಾಗಿ ನೀನೀ ಅಪಮಾನ ಹೇಗೆ ಸಹಿಸುವ ಸುಯೋಧನ? ಹಾಗಾದರೆ ನನ್ನನ್ನು ದ್ವಾರಕಿಗೆ ಕಳಿಸಿದ್ದೇಕೆ ಮಾವ? ಆ ನಂದ ಗೋಪಾಲನ ಬಾಗಿಲ ಬಳಿಯಲ್ಲಿ ಭಿಕ್ಷೆ ಬೇಡುವುದು ಈ ದುರ್ಯೋಧನಿಗೆ ಉಚಿತವಾದ ಕಾರ್ಯವೇ?
ಅದಕ್ಕೊಂದು ಉದ್ದೇಶವಿತ್ತು. ಏನದು ಮಾವ ನಿನ್ನ ಉದ್ದೇಶ? ಕಾಳ ಸರ್ಪದ ವಿಷಯದ ಅಲ್ಲಬೇಕಿತ್ತು, ಇತ್ತು ಬಳಿಕ ಅದರೊಡನೆ ಸರಸ ಆಡಬಹುದಲ್ಲವೇ? ಆಡಬಹುದು ಆಡಬಹುದು. ಕೃಷ್ಣನಿಗಿಂತ ಅವನ ವಿಜಯೋನ್ಮತವಾದ ಸೈನ್ಯವು ನಿನಗೆ ಹೆಚ್ಚಿನ ಅವಶ್ಯಕತೆ ಆಗಿತ್ತು. ಒಂದು ವೇಳೆ ಕೃಷ್ಣನೇನಾದರೂ ಸೈನ್ಯ ಸಮೇತನಾಗಿ ನಿನ್ನ ಪಕ್ಷ ವಹಿಸಿದ್ದೇ ಆದರೆ ಕೃಷ್ಣ, ನನಗೆ ನೀನು ಬೇಡ, ನಿನ್ನ ಸೈನ್ಯ ಮಾತ್ರ ಸಾಕೆಂದು ನೀನು ನಿಸ್ಸಂಕೋಚವಾಗಿ ಹೇಳಬೇಕಿತ್ತು. ಆದರೆ ಆ ಅರ್ಜುನನು ನಿನ್ನ ಈ ಸಂಕಟದಿಂದ ಉದ್ಧಾರ ಮಾಡಿದನು. ಮಾವ, ಕೃಷ್ಣನಲ್ಲಿ ನಿನಗಿಷ್ಟೊಂದು ನೀನು ಹೇಳಿ, ಆದರೆ ಅವನ ಮೇಲೆ ದ್ವೇಷದಿಂದ ಪಾಪ ಪಾಂಡವರನ್ನು ನೆನಪಿಸಬೇಕಾಗುವುದಲ್ಲ ಮಾವ. ಪಾಪ ಪುಣ್ಯ ಇವುಗಳನ್ನೆಲ್ಲ ಎಂದಿನಿಂದ ಅಭ್ಯಾಸ ಮಾಡಿದೆ ಕೌರವೇಶ್ವರ. ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾಗದು. ಅವರೆಲ್ಲರೂ ಅವನ ಆಜ್ಞಾಧಾರಕರು. ನೀನೇನಾದರೂ ಸಂಧಾನಕ್ಕೆ ಸಮ್ಮತಿಸಿ ಪಾಂಡವರಿಗೆ ಆಶಯವನ್ನೇ ಕೊಟ್ಟಿದ್ದೇ ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣ. ಮಗನೇ ಆದರೆ ಸೋತಾಗಲೇ ಅವರ ರಾಜ್ಯದ ಮೇಲಿನಕ್ಕೂ ನಾಶವಾಯಿತು. ಪುನಃ ಅದನ್ನು ಪಡೆಯುವುದೆಂದರೇನು? ಶಕ್ತಿವೀರರಿಂದ ಅನುಭಕ್ತರಾದ ಕುರುಭೂಮಿಯ ರಾಜಲಕ್ಷ್ಮಿಯನ್ನು ಭಿಕ್ಷುಕರ ಚೆನ್ನಾಗಿರುವುದು ನಿನಗೆ ಉಚಿತವಾದ ಕಾರ್ಯವಲ್ಲ. ಪಾಂಡವರು ರಾಜ್ಯವನ್ನು ಬಯಸುವುದೇ ಆದರೆ ರಣಕ್ಷೇತ್ರದಲ್ಲಿ ಕ್ಷಣಿಸಿ ರಾಜ್ಯಲಕ್ಷ್ಮಿಯನ್ನು ಕೈ ಹಿಡಿಲಿ. ಅದನ್ನು ಬಿಟ್ಟು ಮೇಲಿಂದ ಮೇಲೆ ಈ ದೈನ ವೃತ್ತಿಯಕ್ಕೆ ದೇಹಿ ದೇಹಿ ಎಂದು ಸರಿಯಾಗಿ ಹೇಳಿದೆ ಸೌಬಲ ರಾಜ. ಯುದ್ಧದ ಸಲುವಾಗಿ ಆ ಪಾಂಡವರಿಗೆ ಸೂಜಿ ಮನೆಯಷ್ಟು ಜಾಗವನ್ನು ಕೊಡುವುದಿಲ್ಲ. ನಡೆ ನಾವು ಹೋಗೋಣ. ಅಷ್ಟು ಮಾತ್ರವಲ್ಲ ಸುಯೋಧನ, ಬಾರಿಗೂ ಸಂಧಿಯ ನೆಪದಿಂದ ಪ್ರತ್ಯುಷ್ಯನ್ನು ತೋರುತ್ತಿರುವ ಆ ಕೃಷ್ಣನಿಗೆ ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕಲ್ಲ. ಆಗಲೇಬೇಕು. ಆ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದು. ಏನದು ಮಾವನಿಂದ ಸಲಹೆ? ಅದನ್ನು ಯಥಾಸಮಯದಲ್ಲಿ ವಿಜ್ಞಾಪಿಸಿಕೊಳ್ಳಿ. ನಡೆ ಕೌರವೇಶ್ವರ. ಮಾವ, ನಿನ್ನ ಸಲಹೆ ಹೊರತಾಗಿ ದುರ್ಯೋಧನನು ಅದಾವ ಕಾರ್ಯವನ್ನು ಮಾಡುವುದಿಲ್ಲ. ನಡೆ ಮಾವ, ಹೋಗೋಣ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ. ಕೃಷ್ಣನಿಂದ ಪಡೆದ ನಾನು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವೆನು ಆ ಪಾಂಡವ ಸೈನ್ಯ. ಕೃಷ್ಣನಿಂದ ಪಡೆದ ನಾನು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವೆನು ಆ ಪಾಂಡವ ಸೈನ್ಯ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ. ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು, ಶಲ್ಯ ಶಕುನಿ ಸೈಂಧವರು ಮಹಾರಥಿಕರು. ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು, ಶಲ್ಯ ಶಕುನಿ ಸೈಂಧವರು ಮಹಾರಥಿಕರು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ. ಭೀಮನನ್ನು ಸೀಳಿ ಬಿಡುವ ನನ್ನ ನಮ್ಮನು, ಆ ಭರ್ತನನ್ನು ಸಿಗಿದು ಬಿಡುವ ವೀರ ಕಣ್ಣನು. ಭೀಮನನ್ನು ಸೀಳಿ ಬಿಡುವ ನನ್ನ ನಮ್ಮನು, ಆ ಭರ್ತನನ್ನು ಕತ್ತರಿಸುವ ವೀರ ಕಣ್ಣನು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ. ಇದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ನಡೆ, ನಿನ್ನೊಡನಾಡಿಯಾಗಿ ನಿನ್ನ ಕುಲದ ಬೇರನ್ನು ಕಿತ್ತೊಗೆಯಲು ಸದಾ ಸಿದ್ಧನಾಗಿರೋ ಈ ಶಕನು ನಿನ್ನನ್ನು ಬಿಟ್ಟು ಎಲ್ಲಿಗೆ ತಾನೇ ಹೋದೆನು? ನಡೆ, ನನ್ನ ಸೇಡೆಂಬ ದಾವಾಗ್ನಿ ಆಹುತಿಯಾಗದ ನಿನ್ನ ಪತಂಗವೇ ನಡೆ. ಇದೀಗ ನಿನ್ನ ವಿನಾಶ ಕಾರ್ಯ ಆರಂಭ. ಎಲ್ಲವೋ ದುರ್ಯೋಧನ, ಏನು ಅರಿಯೋದ ಕೌಮ?
ಶಕುನಿ ಅಲ್ಲ ಅಲ್ಲ ಸರ್ ಅದಲ್ಲ, ನಿನ್ನ ಕುಲದ ಬೇರನ್ನು ಕಿತ್ತೊಗೆಯಲು ಸದಾಸಿದ್ದ ಈ ಶಕುನಿ ನಿನ್ನ ಬಿಟ್ಟು ಎಲ್ಲಿಗೆ ತಾನೇ ಹೋದನು? ನಡೆ, ನನ್ನ ಸೇಡೆಂಬ ಜಾವಾಗ್ಲಿ ಆಹುತಿಯಾಗಲು ಪತಂಗವೇ ನಡೆ. ಇದೀಗ ನಿನ್ನ ವಿನಾಶ ಕಾರ್ಯ ಆರಂಭ. ಎಲ್ಲವೋ ದುರ್ಯೋಧನ, ನಿನ್ನ ಕುರು ಸಹೋದರರೇ, ನಿನ್ನ ವಂಶ ನಿರ್ವಂಶ ಆದ ಕಾರಣದ ಹೊರತು ಈ ಕಪಟದ ಯುದ್ಧ ವಿಶ್ವವಿದ್ಯಾರಥ ಶಕುನಿಗೆ ಎಲ್ಲಿಯೋದು ಶಾಂತಿ, ಅದೆನ್ನಿಲಿಯೋದು ವಿಶ್ರಾಂತಿ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಕುರುಕ್ಷೇತ್ರದ ಸಂಗ್ರಾಮ ಕುರುಕುಲ ವಂಶವೇ ನಿರ್ನಾಮ. ಕುರುಕ್ಷೇತ್ರದ ಸಂಗ್ರಾಮ ಕುರುಕುಲ ವಂಶವೇ ನಿರ್ನಾಮ. ಪಾಂಡವರಿಗೆ ಜಯವೋ ಆ ಕೌರವರ್ಗ ಅಪಜಯವೋ. ಪಾಂಡವರಿಗೆ ಜಯವೋ ಆ ಕೌರವರ್ಗ ಅಪಜಯವೋ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಸೇಡಿದ ಸರ್ಪದ ಎಡೆ ಮುಟ್ಟಿ ಸರಸವನಾಡಲು ಬಯಸುವೆಯ. ಸೇಡಿದ ಸರ್ಪದ ಎಡೆ ಮುಟ್ಟಿ ಸರಸವನಾಡಲು ಬಯಸುವೆಯ. ನಿನ್ನ ವಿನಾಶಕ್ಕೆ ನಾಂದಿಯ ನಾಡು ಆನಂದವನಾವಲ್ಲುವೆ. ನಿನ್ನ ವಿನಾಶಕ್ಕೆ ನಾಂದಿಯ ನಾಡು ಆನಂದವನಾವಲ್ಲುವೆ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಕೌರವ ಕುರಿಯನ್ನು ಕೊಬ್ಬಿಸುವೆ ಆ ಕುರಿಯನ್ನು ರಣದಲ್ಲಿ ಬಲಿ ಕೊಡುವೆ. ಕೌರವ ಕುರಿಯನ್ನು ಕೊಬ್ಬಿಸುವೆ ಆ ಕುರಿಯನ್ನು ರಣದಲ್ಲಿ ಬಲಿ ಕೊಡುವೆ. ದರ್ಪಣ ನೀಡುವೆ ಸೋದರರೇ ನೆಮ್ಮದಿಯಿಂದ ನೀವಿ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಈ ಕುರುಕ್ಷೇತ್ರದಿಂದ. ಆನಂದ ಆನಂದ. ಎಂದಿಗೆ ನಿನ್ನ ಸತಿ ಭಾನುಮತಿ ಮಂಡೆಗೆದಿರೆ ಮುಂದೆ ಆಗಿ ನಿನ್ನ ಮೃತದೇಹದ ಮೇಲೆ ಬಿದ್ದು ನರಳಾಡುವುದನ್ನು ನಾನೆಂದು ನೋಡುವೆನು. ಅಂದೇ ನನಗೆ ತೃಪ್ತಿ, ಅಂದೇ ನನ್ನ ಸೋದರ ಆತ್ಮಕ್ಕೆ ಸಂತೃಪ್ತಿ.
ಅಂದೇ ಈ ಶಕುನಿಯ ಸೇಡಿಗೆ ಪೂರ್ಣ ವಿಶ್ರಾಂತಿ. ನಾನು ಮಾಡಿದ ಕರ್ಮದ ಫಲವು ಇಂದಿಗೆ ನಿಶೇಷವಾಗಿರುವುದು. ಅಂದಿಗೆ ಪರಮಪುರುಷನು ನನ್ನ ಅಭಯಾಸ್ತವನ್ನು ನನ್ನ ಮಸ್ತಕದ ಮೇಲೆ ಇರಿಸುವನು. ಯಾವ ತನ್ನ ಮಂಗಳ ಸ್ವರೂಪವು ನನ್ನ ಹೃದಯದಲ್ಲಿ ನೆಲೆಗೊಂಡಿರುವುದು. ಪರಮಾತ್ಮ ಶ್ರೀ ಕೃಷ್ಣ ಪರಮಾತ್ಮ ವಾಸುದೇವ ಮೊರೆ ಕೇಳನೆ ಬಾರಯ್ಯ ಮೋರಾ ಕರಿ ಭಕ್ತರ ಮೊರೆ ಕಾಲಿಸಿ ಚೌರಿ ಮೊರೆ ಕೇಳನೆ ಬಾರಯ್ಯ ಮೋರಾ ಕರಿ ಭಕ್ತರ ಮೊರೆ ಕಾಲಿಸಿ ಚೌರಿ ಮೊರೆ ಕೇಳಿನಿ ಬಾರಯ್ಯ. ವಾಸುದೇವ ರುಕ್ಮಿಣಿ ಲೋಲ ವಾರಿ ಜಮಾಲ ರುಕ್ಮಿಣಿ ಲೋಲ ವಾರಿ ಜಮಾಲ ವರ ಗುಣಶೀಲ ವಸುದೇವ ಮಾಲ ವರ ಗುಣಶೀಲ ವಸುದೇವ ಮಾಲ ಮರಿಸಲಗುದೇ ಕೃಷ್ಣ. ಮರಿಸಲಗುದೇ ನಿನ್ನಯ ಲೀಲ ನಿರಜಲೋಚನ ದರುಶನ ತಾರ ನಿರಜಲೋಚನ ದರುಶನ ತಾರ ಮೊರೆಕೆ ಬಾರಯ್ಯ ಮುರಾಗರೆ ಭಕ್ತರ ಮೊರೆ ಕಾಲಿಸಿ ಚೌರಿ ಮೊರೆ ಕೇಳನೆ ಬಾರಯ್ಯ ಎನ್ನ ಮೊರೆ ಕೇಳಿ ನೀ ಬಾರಯ್ಯ. ವಿದುರ ಪರಮಾತ್ಮ ಬಂದೆಯ ಭಕ್ತ ಶಿರೋಮಣಿ ಕುಶಲವೇ ವಿದುರ ಪರಮಾತ್ಮ ಭಕ್ತಾಗ್ರಣ್ಯ ಪರಂಧಾಮ ನಿನ್ನ ಪಾದ ಧೂಳಿಯಿಂದ ಈ ನನ್ನ ಕುಟೀರವೂ ಪವಿತ್ರವಾಯಿತು. ಪರಮಾತ್ಮ ಧನ್ಯನಾದೆ ವಾಸುದೇವ ಧನ್ಯನಾದೆ. ಪರಮಾತ್ಮ ವಿದುರ ಪ್ರಥಮ ವಂದನವಯ್ಯ ಪರಮ ಪುರುಷ ದಶವಂದನವಯ್ಯ ದಶರಥರಾಮನಂ ಪೋಲ್ವ ವಾಸುದೇವ ವಿದುರ ಕೋಟಿ ವಂದನವಯ್ಯ ಕೋವಿರ ರಸ ಶತವಂದನವಯ್ಯ ಶತಪುತ್ರ ಧಳ ನೇತ್ರ ಕೃಷ್ಣ ಕೃಷ್ಣ ಪರಮಾತ್ಮ ಬಂದೆಯ ನನ್ನ ತಂದೆ ಬಂದೆಯ ನಿನ್ನ ಪಾದಧೂಳಿದ ಈ ನನ್ನ ಕುಟೀರವು ಪವಿತ್ರವಾಯಿತು. ಧನ್ಯನಾದೆ ಪರಮಾತ್ಮ, ನಾನು ಧನ್ಯನಾದೆ. ಬೆಳಗಿದೆಯ ಮಂದಿರದಿ
ಬೆಳಗಿದೆಯ ಮನ ಮಂದಿರದಿ ಅರಸಿದೆಯ ಅಂಧಕಾರ ಮನದೆ ಅರಸಿದೆಯ ಅಂಧಕಾರ ಮನದಿ ಬೆಳಗಿದೆಯ ಮನ ಮಂದಿರದಿ ಪಾಲಗಡಲುಳ್ಳು ಲೀಲೆಯಿಂದ ಆಡಿದ ಪಾಲಗಡಲುಳ್ಳು ಲೀಲೆಯಿಂದ ಆಡಿದ ಲೋಲಲೋಚನೆ ಬಲ್ಲೆಯ ಲೋಲಲೋಚನೆ ಬಲ್ಲೆಯ ಕಡುತಿಲೆಯಾದ ಈ ಜಡದ ಕಂಡದ ಕರಿಯ ಕಡುಸಿಲೆಯಾದ ಈ ಜಡದ ಕಂಡದ ಕರಿಯ ಭವ್ಯ ಮೂರುತಿಯ ಮಾಡಿದೆಯ ಭವ್ಯ ಮೂರುತಿಯ ಮಾಡಿದೆಯ ಚರಣ ಮರೆ ಕೇಳಿದು ರುಳಿರಣ್ಯನ ಕರುಳನು ಕರುಳನು ಧರಿಸಿದೆಯ ಕರಿಯ ಮೊರೆ ಕೇಳಿ ಅರಿಯುತ್ತಾ ಬಂದು ಮಕರಿಯ ಸೆರೆಯನ್ನು ಬಿಡಿಸಿದೆಯ ಹರಿಹನಂತ ಗುಣ ರೂಪದ ನಿನ್ನ ಹರಿಹನಂತ ಗುಣ ರೂಪದ ನಿನ್ನ ಚರಣವನ್ನು ಮನದೊಳಗೆ ಭಜಿಸು ನಮೋ ನಾರಾಯಣ ನಮೋ ಪರಮಾತ್ಮ. ನಿನ್ನ ಕೊಂಡಾಟವು ಹಾಗಿರಲಿ. ನಾನು ಮಾರ್ಗಯಾಸದಿಂದ ಬಹಳ ಬಳಲಿ ಬಂದಿರುವೆನು. ನನಗೇನಾದರೂ ಆಹಾರವನ್ನು ಕೊಡುವಿದ್ದೀರ ಪರಮಾತ್ಮ? ಈಗಿದ್ದ ಕ್ಷೀರವನ್ನು ತಮಗರ್ಪಿಸಿ ನಾನೇ ಪಾನ ಮಾಡಿದ್ರಲ್ಲ ಪರಮಾತ್ಮ. ವಿದುರ ಪರಮಾತ್ಮ, ನಾನೊಂದು ಕಾರ್ಯಾರ್ಥವಾಗಿ ದುರ್ಯೋಧನನ ರಾಜಸಭೆಗೆ ಹೋಗುತ್ತಿದ್ದಾಗ ನಿನ್ನ ಭಕ್ತಿ ಎಂಬ ಪಾಶವು ಅಡ್ಡಲಾಗಿ ಬಂದು ನನ್ನನ್ನು ಇಲ್ಲಿಯವರೆಗೂ ಸೆಳೆದು ತಂದಿರುವುದು. ವಿದುರ ನೀನು ಸಾಮಾನ್ಯನೇ. ಪರಮಾತ್ಮ ಅಖಿಲಾಂಡೇಶ್ವರ, ಜನರ ವ್ಯಾಪಾರ ವ್ಯವಹಾರ ಅವರವರ ನಿಯಮ ಪರಮಾತ್ಮ ನಿಷ್ಠಾನುಸಾರ ಜಗದ ಜನರ ವ್ಯಾಪಾರ ವ್ಯವಹಾರ ಅವರವರ ನಿಯಮ ನಿಷ್ಠಾನುಸಾರ ವಿದುರ ನಿನ್ನಿ ಗುಣಸಾಗರ ವಾಸುದೇವ ಪರಮಾತ್ಮ ವಿದುರ ನಿನ್ನಿ ಗುಣಸಾಗರ ನುಡಿ ಅಮೃತಮಯ ಮಧುರ ಭಕ್ತಿಯು ಜಗದಿ ಅಪಾರ ನಿನ್ನ ಕೀರ್ತಿಗಿದುವೆ ಆಧಾರ ವಿದುರ ಅನ್ಯರು ಬಲ್ಲರೆ ಮಾನವ ಗುಣ ಗಂಭೀರ ನಿನ್ನಯ ಮಾನವ ಅನ್ಯರು ಬಲ್ಲರೆ ಮಾನವ ಗುಣ ಗಂಭೀರ ಕಾಮ ಕ್ರೋಧ ಮದ ಮೋಹವ ತ್ಯಜಿಸಿ ವಿದುರ ಮದಮೋಹವ ತ್ಯಜಿಸಿ ಕಾಮಕ್ರೋಧ ಮದಮೋಹವ ತ್ಯಜಿಸಿ ಚಿರಜೀವ
ವಿದುರ ನಿನ್ನಯ ಗುಣಕ್ಕೆ ಸಮರಿಹರೆ ಧರೆಯೊಳು ನಿನಗೆಡೆ ಇರುವರೆ ವಿದುರ ನಿನ್ನಯ ಗುಣಕ್ಕೆ ಸಮರಿಹರೆ ಇದನರಿಯದೆ ನೀ ಪಾಮರನಂತೆ ಇದನರಿಯದೆ ನೀ ಪಾಮರನಂತೆ ವಿದುರ ನಿನ್ನಿ ಗುಣಸಾಗರ ನುಡಿ ಅಮೃತಮಯ ಮಧುರ ಭಕ್ತಿಯು ಜಗದಿ ಅಪಾರ ನಿನ್ನ ಕೀರ್ತಿಗಿದುವೆ ಆಧಾರ ವಿದುರ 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 ಪರಮಾತ್ಮ ನನಗೇನಾದರೂ ಆಹಾರವನ್ನು ಕೊಡು ವಿದುರ ಪರಮಾತ್ಮ ಅಖಿಲಾಂಡೇಶ್ವರ ಸಕಲ ಲೋಕವನ್ನು ತಮ್ಮ ಉದರದಲ್ಲಿ ಇಟ್ಟುಕೊಂಡು ಸಕಲ ಚರಾಚರ ಪ್ರಪಂಚವನ್ನೇ ಪರಿಪಾಲಿಸುತ್ತಿರುವ ನಿಮಗೆ ಅಣು ಸ್ವರೂಪಿಯಾದ ನಾನು ಏನು ತಾನೇ ಕೊಡಬಲ್ಲೆ ದೇವ ವಿದುರ ಪರಮಾತ್ಮ. ನಾನೊಂದು ಕಾರ್ಯಾರ್ಥವಾಗಿ ಸತತವು ನನ್ನನ್ನೇ ಧ್ಯಾನಿಸುತ್ತಾ ಪ್ರಪಂಚದ ಭೋಗ ವಸ್ತುಗಳೆಲ್ಲವನ್ನು ತ್ಯಾಗ ಮಾಡಿ ಗೋಮಾತೆಯ ಕ್ಷೀರದಿಂದಲೇ ಜೀವಿಸುತ್ತಿರುವ ನಿನ್ನ ಭಕ್ತಿಯನ್ನು ನಾನರಿಯೇನೆ. ಮೊದಲು ನನಗೆ ಏನಾದರೂ ಆಹಾರವನ್ನು ಕೊಡು. ಪರಮಾತ್ಮ ಪರಮಾತ್ಮ ನಿನ್ನ ಧ್ಯಾನದಲ್ಲಿರುವಾಗ ಗೋಮಾತೆ ಕ್ಷೀರವಲ್ಲದೆ ಮತ್ತೆ ಏನಿಲ್ಲ ತಂದುಕೊಡಲೇ ಪರಮಾತ್ಮ. ಏನು ವಿದುರ? ಪರಮಾತ್ಮ ಗೋಮಾತೆಯ ಕ್ಷೀರವೇ ನನಗತ್ಯಂತ ಪ್ರಿಯವಾದ ಆಹಾರವೇ ಅದು. ಹಿಂದೆ ಕುಚೇಲನು ಬಹು ಪ್ರೀತಿಯಿಂದ ತಂದಿದ್ದ ಅವಲಕ್ಕಿಯ ಸಾರವು ಈಗಲೂ ಸವಿದಂತಿರುವುದು. ರಾಮಾವತಾರದಲ್ಲಿ ಭಕ್ತಳಾದ ಶಬರಿಯು ಬಹು ಪ್ರೀತಿಯಿಂದ ಕಚ್ಚಿ ನೋಡಿ ಆರಿಸಿ ತಂದಿದ್ದ ಹಣ್ಣಿನ ರುಚಿಯಂತೂ ಮರೆಯುವಂತೆ ಇಲ್ಲ ವಿದುರ. ಪರಮಾತ್ಮ ಈಗ ನಿನ್ನಲ್ಲಿರುವ ಕ್ಷೀರವು ಇವೆರಡಕ್ಕಿಂತಲೂ ಅತ್ಯಂತ ಪ್ರಿಯವಾದದ್ದು. ಪರಮಾತ್ಮ ತಂದುಕೊಡು. ಅದನ್ನೇ ತೆಗೆದುಕೊಂಡು ಪರಮಾತ್ಮ ಇದು ಸ್ವೀಕರಿಸಿ. ನೋಡಿದೆಯಾ ವಿದುರ? ತಂಬಿಗೆಯ ತಳಭಾಗದಲ್ಲಿ ಕ್ಷೀರವೆದ್ದರೂ ಇಲ್ಲವೆಂದು ಹೇಳುತ್ತಿರುವೆಯಲ್ಲ, ಎಂತಹ ಸುಳ್ಳುಗಾರನೇ. ಪರಮಾತ್ಮ ತಮ್ಮ ತುದಿ ನಾಲಿಗೆಯೂ ಸಹ ನೆನೆಯುವುದಿಲ್ಲ ಪರಮಾತ್ಮ. ಏಕೆ ನೆನೆಯುವುದಿಲ್ಲ ವಿದುರ? ಇದೋ ನೋಡುತ್ತಿರು. ಧನ್ಯನಾದೆ ಪರಮಾತ್ಮ ಧನ್ಯನಾದೆ. ವಿದುರ ಪರಮಾತ್ಮ ವಿದುರ ವಿದುರ ಭಕ್ತ ಶಿರೋಮಣಿ ಪರಮಾತ್ಮ ವಾಸುದೇವ ವಿದುರ ವಿದುರ ಭಕ್ತ ಶಿರೋಮಣಿ ಚಿರವು ಹರಿವುದು ನೋಡುವೆಯ. ಧನ್ಯನಾದೆ ಪರಮಾತ್ಮ ಧನ್ಯನಾದೆ. ಶಿರವು ಹರಿವುದು ನೋಡುವೆಯ ವಿದುರ ವಿದುರ ನಿನ್ನಂತರಂಗದಲ್ಲಿ ವಿದುರ ನಿನ್ನಂತರಂಗದಲ್ಲಿ ಭಕ್ತಿ ಸಾಗರವಿರಲು ನಿನ್ನಂತರಂಗದಲ್ಲಿ ಭಕ್ತಿ ಸಾಗರವಿರಲು ಅದರ ಶಕ್ತಿಯ ಮಹಿಮೆ ಅಪಾರ. ಅದರ ಶಕ್ತಿಯ ಮಹಿಮೆ ಅಪಾರ. ತಳಮಳ ವೇದಗೆ ಮನದೊಳು ಈ ಪರಿ ತಳಮಳ ವೇದಗೆ ಮನದೊಳು ಈ ಪರಿ ವಿದುರ ವಿದುರ ಭಕ್ತ ಶಿರೋಮಣಿ ವಿದುರ
ವಿದುರ ವಿದುರ ಭಕ್ತ ಶಿರೋಮಣಿ ಚಿರವು ಹರಿವುದು ನೋಡುವೆಯ ಶಿರವು ಹರಿವುದು ನೋಡುವೆಯ ವಿದುರ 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 ಪರಮಾತ್ಮ, ನಿನ್ನ ಮನದಲ್ಲಿ ಭಕ್ತಿ ಎಂಬ ಕ್ಷೀರ ಸಾಗರವನ್ನೇ ತುಂಬಿಕೊಂಡು ಮನೆಯಲ್ಲಿ ಕ್ಷೀರವಿಲ್ಲವೆಂದು ಹೇಳುತ್ತಿದ್ದೆಯಲ್ಲ, ಅದು ಅಲ್ಲಿ ನೋಡು. ಏಮಂತ ಭಕ್ತಿಗೆ ನೀನೊಲಿದು ಭಕ್ತರನ್ನು ಕಾಯೋ, ಭಕ್ತಿಗೆ ನೀನೊಲಿದು ಭಕ್ತರನ್ನು ಕಾಯೋ, ಚಿತದಿ ಪರಮ ಕರುಣಾಕರನೇ, ಚಿತದಿ ಪರಮ ಕರುಣಾಕರನೇ, ನಂಬಿದೆ ನಿನ್ನಯ ಪಾದವನಿಗಲೇ, ನಂಬಿದೆ ನಿನ್ನಯ ಪಾದವನಿಗ, ಸುಗುಣ ರಂಜನ ಸುಜನ ಮನೋರಂಜನ, ಕಂಡೇ ಬಹುಮೋಹಗೊಂಡೆ, ಕಂಡೇ ಬಹುಮೋಹಗೊಂಡೆ, ಪಾವನವಿಲ್ದೋ ಹರಿಯೇ ದೊರೆಯೇ ಕೃಪೆ ಮಾಡು ನೀನೆಂದು, ಏನಿನ ಬಂದು ದಾನ ಸಿಲ್ದು, ಏದಿನ ಬಂದು ದಾನ ಸಿಲ್ದು, ಮುಕ್ತಿಯ ಮಾರ್ಗಕ್ಕೆ ಕೊಂಡೈವ ಸೋಪಾನ, ಮುಕ್ತಿಯ ಮಾರ್ಗಕ್ಕೆ ಕೊಂಡೈವ ಸೋಪಾನ, ಸುಗುಣ ಕಡಲ ಜಯನ ನಿನ್ನ ಹೃದಯ ಮಧ್ಯದಿ ನಿಂತೋ, ಕಡಲ ಜಯನ ಎಲ್ಲ ಹೃದಯ ಮಧ್ಯದಿ ನಿಂತೋ, ನಾಮಾಮೃತದ ಅಚಿರಪಾನ, ನಾಮಾಮೃತದ ಅಚಿರಪಾನ, ಮುಕ್ತಿಯ ಮಾರ್ಗಕ್ಕೆ ಕೊಂಡೈವ ಸೋಮನ, ಮುಕ್ತಿಯ ಮಾರ್ಗಕ್ಕೆ ಕೊಂಡೈವ ಸೋಮನ, ಸುಗುಣ ರಂಗನ ಸುಜನ ಮನೋರಂಜನ, ಕಂಡೆ ಬಹುಮೋಘಗೊಂಡೆ ರಂಗನ ಕೃಷ್ಣನ. ಪರಮಾತ್ಮ, ವಿದುರ ನಿನ್ನ ದರ್ಶನ ಭಾಗ್ಯದಿಂದ ನಾನು ಧನ್ಯನಾದೆ. ಅದು ಅಲ್ಲದೆ ನಿನ್ನನ್ನು ಅಳೆದ ಆ ವಸುದೇವ ದೇವಕಿಯರು ಧನ್ಯರು. ಪರಮಾತ್ಮ, ವಿದುರ ಪರಮಾತ್ಮ, ನಾನಿಂದು ನನ್ನ ಸೋದರತ್ತೆಯಾದ ಕುಂತಿದೇವಿಯೊಡನೆ ಕೆಲವು ರಹಸ್ಯವಾದ ವಿಚಾರಗಳನ್ನು ಮಾತನಾಡಿಕೊಂಡು ಬಳಿಕ ದುರ್ಯೋಧನನ ರಾಜಸಭೆಗೆ ಬರುವೆನು. ನೀನು ಅಲ್ಲಿಗೆ ಬಾ. ಅಲ್ಲಿ ಒಂದು ವಿಚಿತ್ರವಾದ ಪ್ರಸಂಗವೂ ನಡೆಯುವುದು. ಪರಮಾತ್ಮ, ನೀನು ನೋಡುವೆಯಂತೆ. ಪರಮಾತ್ಮ, ಭಕ್ತರಾದ ಪಾಂಡವರ ಮೇಲೆ ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕನೆಂಬ ಬಿರುದನ್ನು ಪಾಲಿಸಿದೆ. ನಿನ್ನನ್ನು ಎಷ್ಟು ಕೊಂಡಾಡಿದರೂ ಸಾಲದು. ಪರಮಾತ್ಮ, ಬಿಡಲಾರೆ ಕೇಳು ವಿದುರ, ಧರ್ಮವ ಹದಗೆಡಿಸುವರನು ತಲೆ ಬಳಿಯದೆನ. ಬಿಡಲಾರೆ ಕೇಳು ವಿದುರ, ಹೃದಯ ಸುತರು ಸಧರ್ಮದೊಳಿರಲು, ಹೃದಯ ಸುತರು ಸಧರ್ಮದೊಳಿರಲು, ಅತಿವತೆ ಇದ್ದರು ಗುರುನಂದನರು. ಅತಿವತೆ ಇದ್ದರು ಗುರುನಂದನರು, ಸತ್ಯವಂತರಿಗೆ ಸ್ಥಿರವಲ್ಲವೋಗೆ, ಸತ್ಯವಂತರಿಗೆ ಸ್ಥಿರ
ಸ್ಥಿರವಲ್ಲವೋಗೆ ಕುಟಿಲ ಮತಿಗಳಿಗೆ ಶುಭವಿರುವುದೇ ಕುಟಿಲ ಮತಿಗಳಿಗೆ ಶುಭಬಹುದೇ ಬಿಡಲಾರೆ ಕೇಳುವಿದುರ ಧರ್ಮವ ಹದಗೆಡಿಸುವರನು ಸದೆ ಬಳಿಯದೆನ ಬಿಡಲಾರೆ ಕೇಳುವಿದುರ ನಾನೆಂದು ಬಲು ಗರ್ವದಿಮ್ಮೆರವ ಗುರುಕುಲವನ್ನು ಧರಿಸಹಿಸುವುದೇ ನಾನೆಂದು ಬಲು ಗರ್ವದಿಮ್ಮೆರವ ಗುರುಕುಲವನ್ನು ಧರಿಸಹಿಸುವುದೇ ಕೆಣಕಿ ಕೇಸರಿಯ ಬಣಕು ಜಂಬೂಕ ಕನ್ನಡದಂತೆ ಗಳಿಸುವುದೇ ಕೆಣಕಿ ಕೇಸರಿಯ ಬಣಕು ಜಂಬೂಕ ಕದನದಲ್ಲಿದೆ ಗಳಿಸುವುದೇ ಉಳಿಯುವರೇ ಕೌರವರು ಮಲಾಂತರವರದ ಪತನಗೈಯುತ್ತೆ ಯುಧಿಷ್ಠಿರಗೆ ಜಯ ಸ್ಥಿರಗೊಳಿಪೆ ಬಿಡಲಾರೆ ಕೇಳುವಿದುರ ಧರ್ಮವ ಹದಗೆಡಿಸುವರನು ಸದೆ ಬಳಿಯದೆನ ಬಿಡಲಾರೆ ಕೇಳುವಿದುರ ವಿದುರ ಪರಮಾತ್ಮ, ನಾನಿಂದು ದುರ್ಯೋಧನನ ರಾಜ್ಯಸಭೆಗೆ ಹೋಗುತ್ತಿರುವೆನು, ನೀನು ಅಲ್ಲಿಗೆ ಬಾ. ಹಾಗೆ ಆಗಲಿ ಪರಮಾತ್ಮ. ಜಗದ ಜಗದ ಜೀವನದ ತನು ನೀನೆ, ಜಗದ ಜೀವನದ ತನು ಆಡಿಸಿಕೊಂಡಿಸಿ ಆಡಿಸಿಕೊಂಡಿಸಿ ಮಾಯೆಯ ಕವಿಸಿ ಮನ ಬಿಡಿಯುವ ಮೋದನ ರೂಪ ಜಗದ ಜೀವನದ ತನು ನೀನೆ, ಜಗದ ಜೀವನದ ತನು ನೀ ನಿಗಮ ಗೋಚರನೆ ನಿರ್ಮಲ ತಕ ನಿಮ್ಮ ಪರಮಾತ್ಮ ನಿಗಮ ಗೋಚರನೆ ನಿರ್ಮಲ ತಕ ನಿಮ್ಮ ಬಲ್ಲವರಿಲ್ಲ ಜಗದ ಜೀವನದಿ ಬಲ್ಲವರಿಲ್ಲ ಜಗದ ಜೀವನದಿ ಭವನಗೆ ತಿನ್ನುತ್ತಿದ್ದ ಭ್ರಾಂತಿಯ ಮನುಜರ ಭವನಗೆ ತಿನ್ನುತ್ತಿದ್ದ ಭ್ರಾಂತಿಯ ಮನುಜರ ಭವರೋಗ ವೈದ್ಯ ನೀ ಪರಿಪಾ ಜಗದ ಜಗದ ಜೀವನದಿ ಆಡಿಸಿಕೊಂಡಿಸಿ ಮಾಯೆಯ ಕವಿಸಿ ಮನ